ಸಪ್ತಶತಿ ಶ್ರೀ ದೇವಿ ಮಹಾತ್ಮ್ಯ ಮಹಾಮಂತ್ರಂ ಓಂ ಐಂ ಕಿಲಾಮಾನಿನ್ಯೇ ನಮಃ, ಓಂ ಐಂ ಕಿಲಾಮಾನಿನ್ಯೇ ನಮಃ, ಓಂ ಐಂ ಕಿಲಾಮಾನಿನ್ಯೇ ನಮಃ, ಓಂ ಚಾಮುಂಡಾಯೈ ನಮಃ, ಓಂ ಚಾಮುಂಡಾಯೈ ನಮಃ, ಓಂ ಚಾಮುಂಡಾಯೈ ನಮಃ, ಓಂ ಕ್ಲೀಂ ಕಲ್ಯೇ ನಮಃ, ಓಂ ಕ್ಲೀಂ ಕಲ್ಯೇ ನಮಃ, ಓಂ ಕ್ಲೀಂ ಕಲ್ಯೇ ನಮಃ, ಓಂ ಚಾಮುಂಡಾಯುಚ್ಚೈ, ಓಂ ಚಾಮುಂಡಾಯುಚ್ಚೈ, ಓಂ ಚಾಮುಂಡಾಯುಚ್ಚೈ, ಓಂ ಐಂ ಹ್ರೀಂ ಕ್ಲೀಂ ನಮಃ, ಓಂ ಐಂ ಹ್ರೀಂ ಕ್ಲೀಂ ನಮಃ, ಓಂ ಐಂ ಹ್ರೀಂ ಕ್ಲೀಂ ನಮಃ, ಓಂ ಹ್ರೀಂಕಾರಿಯೇ ನಮಃ, ಹ್ರೀಂಕಾರಿಯೇ ನಮಃ, ಓಂ ಹ್ರೀಂಕಾರಿಯೇ ನಮಃ, ಓಂ ಹ್ರೀಂಕಾರಿಯೇ ನಮಃ, ಓಂ ಸಪ್ತಶತಿ ಶ್ರೀದೇವಿ ಮಹಾತ್ಮ. ಐದನೇ ಅಧ್ಯಾಯ ಪ್ರಾರಂಭ. ಶ್ರೀದೇವಿಯು ದುಷ್ಟರಾದ ರಸಿಲೋಮಾದಿಗಳನ್ನು ಸಂಹರಿಸಿದ್ದು. ಪರಮ ಪರದೇವತೆಯೊರಣದಲ್ಲಿ ಮರುಳ ರಸಿಲೋಮನರು ದಗ್ರನಾರಣ ಕೊಂಡಲು ಸುರರು ನಲಿಯಲಿ ಕಾಗ ಮಹಾಲಕ್ಷ್ಮಿ ಕಂಡು ರಸಿಲೋಮನು ಪ್ರಣವ ಪರಚಂಡ ದೈತ್ಯ ಪರಾಕ್ರಮನು ಕಡು ಕೆಂಡವಾದನು ಕೆದರಿದವು ಕಣ್ಣುಗಳು ಕೆಂಗಿಡಿಯ ಖಂಡಿಸಿದಳು ಮಹಾಬಲವ ಕಡಿಕಂಡ ಪಾಡುವೆನವಳ ನೆನೆತು ದಂಡ ಕೋದಂಡಕ್ಕೆ ಓಡಿದ ನಾಗ ಮಾರ್ಗಣೆಯ ಒತ್ತಿದನು ತನ್ನಯ ಒಲವು ಸಹ ಮೆತ್ತಿದನು ಶರಗಳಲ್ಲಿ ದೇವಿಯ ತೆತ್ತಿಸಿದ ನಂಬಿನಲ್ಲಿ ಸಿಂಹದ ರೋಮ ರೋಮದಲ್ಲಿ ಎತ್ತ ಕಾಡಲು ಬಾರದೈ ಜಗವೆತ್ತಲೆತ್ತಲು ಶರಮಯವು ಕಾರ್ಗತ್ತಲೇ ಮುಸುಗಿದುದು ರಸಿಲೋಮನ ಶರಾವಳಿಯಲ್ಲಿ ಕೇಳಿ ರೈಷೌನ ಕರೆವಡಬೆಯ ಮೇಲೆ ಬಹಳ ತುಷಾರ ಕವಿದೋಲ್ಕಾಲಿತ ಛೇದಿಸಿದಳ ರಸಲೋಮನಂಬುಗಳ ಹೂಳಿದಳು ಶರದಿಂದ ಲವನ ಬಾಳ ಬಾಣದ ಹೆದೆಯ ಸಾರಥಿ ಮೇಲೆ ಧನುರಥ ಹಯವ ಕಡಿಯುತ್ತಳು ಕೆದರಿದಳು ಬಲವ ಮತ್ತೆ ಧನುರಥ ಸಹಿತ ದೇವಿಯ ಮೆತ್ತಿದನು ಸುರುಳಿನಲ್ಲಿ ದೇವಿಯು ಮತ್ತೆ ಕಡಿದಳು ರಥವ ಮತ್ತಡರಿದನು ಹೊಸರಥವ ಇತ್ತ ಕೇಳಿ ಪರಿಯಲಿಂತೈವತ್ತು ಲೆಕ್ಕದಿರಥ ಕಡಿಯೇ ಸೈ ಮತ್ತೆ ಬೆಚ್ಚಿದೆನೆಂದ ನಾರಸಿಲೋಮ ದೇವಿಂಗೆ ಸ್ತ್ರೀಯರಳು ಸ್ತ್ರೀಯಲ್ಲ ನೀವಲು ಗಯ್ಯ ಉಳ್ಳ ಬಳಹದು ಜಗದಲ್ಲಿ ಸ್ತ್ರೀಯರಿಗೆ ನಿನ್ನಂತೆ ಸಾಮರ್ಥ್ಯಲ್ಲ ಹುಸಿಯಲ್ಲ ಮಯ್ಯಗಳ್ಳರು ನಿರ್ಜರರು ನಿನ್ನೊಯ್ಯನೇ ಕೊಲಿಸಲ್ಕೆ ತಂದರು ಕೊಯ್ಯಗಾದನೆ ಕೊಲ್ಲೆ ಹೋಗೆಂತೆಂದ ರಸಿಲೋಮ ಎಲ್ಲವೂ ಕೇಳ್ರ ಸಿಲೋಮ ಭುವನದ ಲಲನೆ ಜಗನ ಜನದಂತಲ್ಲ ಸತ್ಯವು ಲಲನೆಯರಿಗೆ ಬಲವು ಎಲ್ಲವೂ ನಿನ್ನ ನುಡಿಯೇದಿಟ ಛಲವು ನಿಮ್ಮೊಳು ಮಾಡಿದಿ ವಿಜರು ಹಲವು ಪರಿಗಿಂದೆನ್ನ ತಂದರು ಕೊಳಲಿಕೆ ಬಂದಿಯನು ಕೇಳೆಂದೆಚ್ಚಳಾದೀವಿ ಉದುರಿದ ಉದನು ರಥವು ಸಾರಥಿ ಕುದುರೆಗಳು ಸಿಂಧುಡಿಯಲವನ ಎದೆಯ ಕವಚವ ನೊಡೆದು ತಟ್ಟುಚ್ಚಿದವು ಸರಳುಗಳು ಚಿದದಿರ ಕುತವು ಹರಿಯ ಕೋಪದಲ್ಲು ದವಿಕೊಂಡನು ಗದೆಯಲವನ ಅದುಭುತವನೇನೆಂಬ ಬೊಬ್ಬಿರಿದಿಟ್ಟದ ಸಿಲೋಮ ನಡುಗಿದರು ನಿರ್ಜರರು ಅವನ ಕಡುಹೀನಾಯದ ದಬ್ಬರಕ್ಕೆ ಗಿರಿಯೊಡೆದು ಚೂರಾಗುರುಳಿದವು ಮರಳಿದವು ಬಹುಜಲದಿ ಸಿದಿಲಿಯ ನಂದದಿ ಬಲುಗದೆಯ ನಿಕ್ಕಡಿಯ ಮಾಡಿದಳಾಗ ಶಾಂಭವಿಯೊಡನೆ ಕಂಡನು ಶೂಲವನು ನಸು ನಕ್ಕೊರಸಿಲೋಮ ಕೇಳು ಎಲೆ ಬಹುಮೂಡ ಸ್ತ್ರೀ ಇದ ತಾಳಿದರೆ ನೀ ಗೆಲಿದೆ ಎನ್ನನು ಮೇಲೆ ಎನ್ನನು ಸುರರು ನೋಡಲೆ ದೃಷ್ಟಿ ಚದಲದಲೆ ಮೇರೆ ಸ್ತ್ರೀಯಂತೆಂದು ಮನ್ನಿಸೆ ಬಾಳ ನಿನ್ನ ಟೋಪೆಯನ್ನು ತಮರಾಳಿ ಬದರಲು ಜಡೆ ಶೂಲದಲ್ಲಿಟ್ಟರಸಿಲೋಮ ತಿರುಗುತಾ ಶೂಲವದು ಕಿಡಿಗಳ ಹೊರಳಿ ಸುರಿಸುತ್ತ ಬರಲು ದೇವಿಯ ರಸಿದಳು ರಸಳಿಂದ ಶೂತ ಚೂರ್ಣ ಆಗಿ ಶೂಲವನ್ನು ಬಿರಿಯಲಿಟ್ಟಳು ಕವಚವನ್ನಾವರ ಕಾಯದಳು ತುಂಬಿದ ಉಷರಮರದ ನೊಡಲನ್ನು ಮೂರ್ಛೆ ಹೊಂದಿದ ನಾಗರಸಿಲೋಮ ಎಡಬಲದಿ ಬಹುರತಿಕ ರಾವುತರು ಕಡು ಪರಾಕ್ರಮ ದೋಲೆಕಾರರು ಕಡಿದು ಜೋದರು ನೂಕಿದರು ದಂತಿಯ ಪರಾಂಬನಿಗೆ ಮೃಡನ ಕಣ್ಗಿಚ್ಚಂತೆ ಬಲ ವಿಂಗಡಿಸಿ ಮುತ್ತಲಿಕಾಗ ಶಾಂಭವಿ ತುಡುಕಿದಳು ಚಕ್ರವನ್ನು ಛೇದಿಸಿದಳು ಬಹಾಬಲವ ದೇವಿ ವಾಹನ ನಖದ ಘಾತಕ್ಕೆ ತಾವಿಗಡ ಗಜವರಗಿದವು ಹಯಸಾವುದಕ್ಕೆ ತೆರೆಯಿಲ್ಲ ಬಟರಳಿವುದಕ್ಕೆ ಕಡೆಯಿಲ್ಲ ಜೀವ ಉಳಿದವರೆಲ್ಲ ಬಲಗಳು ಆವ ಬಣ್ಣಿಪನದನು ರೋಣಿತವೋ ವಿಹರಿದುದು ಹಲವು ನದಿನ ತಾನಾಗಿ ಕೇಳೆಂದ ಕಂದೆರದ ನರಗಳಿಗೆ ರಸಿಲೋಮೆಂದ ದೇವಿಗೆ ಕೇಳು ನುಡಿ ಇನ್ನೊಂದು ಕ್ಯಾಪೆಯಲುಳಿದೆಯಾದಡೆ ನೀನೆ ಪರದೈವ ಎಂದೆನು ತಮ ಶಕ್ತಿಯನು ಕೋ ಎಂದು ಕೂಗುತ್ತಲಿಟ್ಟ ನದರ ಅಂದ ಹೇಳುವೆ ನೇನು ಬುಗಿ ಬುಗಿಸಿದುದು ಮಹಾಶಕ್ತಿ ನೆಗೆದು ಕಿಡಿ ಸುರ ನದಿಯ ನಿಂಟಿಯ ತಗುಲಿದವು ನಿರ್ಜರರ ಪುರಗಳನ್ನು ಗುಮಿಗೆಯ ಹೊಗೆ
ಮುಚ್ಚಿದುದಿಶ ದಿಕ್ಕು ನಾವರಿಸಿ ಅಗಲಡಗಿತ ಮರರು ಬೆದರ್ದರು ನಗುತೆ ಪರದೇವತೆಯು ಶಕ್ತಿಯ ತೆಗೆದುಕೊಂಡಳು ತಾನೆ ಎಲ್ಲ ಕೇಳು ಶೌನಕನೇ ತಿರುಗಿ ಆಶಕುತಿಯಲ್ಲಿ ಅಸುರನ ಉರವ ನೋಡು ತಲಿಟ್ಟಳವನನ್ನು ಕೊರೆದುದು ತಟ್ಟುಗಿದು ದಾಕ್ಷಣ ತಿರುಗಿ ಶಾಂಭವಿಯ ಕೊರಳೊಳಗೆ ಪದಕದಲು ಮುತ್ತಿನ ಸರದೊಳಲಾಡುದು ರಸಿಲೋಮ ರಗಿದನು ಧರಣಿಯಲ್ಲಿ ಸಂತಸ ಬಿಟ್ಟರೈಸರರು ಮಡಿ ಮಡಿಯೇ ರಸಿಲೋಮನ ಬಲವು ಕಂಗೆಡದೆ ತಾಗಲು ಆರಿದನವದನ ಒಡನೆ ಕಂಡರು ದಗ್ರ ತುಡುಕಿದ ನಾಗಮಹದನವ ಕಿಡಿಯನುಗೊಳ್ಳುತ್ತ ಕಂಗಳಲ್ಲಿ ಬಲದೊಡನೆ ನೂಕುತ ಶರವರುಷದಿ ಶಾಂಭವಿಯ ನಮರ ಸುರರು ಬೆರಗಾಗೆ ಮುಚ್ಚಿದವು ಶರಮರುಷ ದೇವಿಗೆ ಅಚ್ಚರಿಯನೇನೆಂಬ ಗಿರಿಗೆಯು ಮುಚ್ಚಿದ ಮಂಜಂತ ಮುತ್ತಲಿಗಾಗ ಮಹಾಲಕ್ಷ್ಮಿ ಕೊಚ್ಚಿದಳು ಕಣೆಯಿಂದಲ ಸುರನ ಮುಚ್ಚಿದಳು ಭರಸಿಡಿರಿನ ಬರದಚ್ಚರಿಯನ ತೆರನಂತೆ ತಾಗಿದವಾಗ ಮೇಘಾಸ್ತ್ರ ಧನು ಉಡಿದು ರಥನೊಂದು ಗಾಲಿಗಳನ್ನು ಗೆಟ್ಟು ಪತಾಕಿ ಸಾರಥಿ ತನುವು ಬಿಟ್ಟೆ ಮನಗರಿಗೆ ಇದಾಗಲೇ ಹೃದಗ್ರ ಮನದೊಳಗೆ ಮೆಚ್ಚುತ್ತ ದೇವಿಯ ಘನ ಮಹಾಭುಜ ಬಲಗೆ ತಾನು ಎನಿತು ಶೌರ್ಯವು ಯುಗುದು ಈ ಸ್ತ್ರೀಗೆನು ತಬಲ ಬೆರಗಾತ ಒಂದು ಎಮ್ಮೆಯ ಸರಳ ಕಡಿದವರೆಂದಿಗೆಲ್ಲವೂ ಹರಿಹರರು ತಾವಂದು ಓಡಿಯೇ ಹೋದರ ಮರರು ಸೇವಕರುಗಳೈಸೇ ಇಂದಿದಚ್ಚರಿ ಮಹಿಮಗೆ ಈ ಎಮ್ಮಪ್ಪಂದೆ ಈ ಅಪ್ಪಂದೆ ಪರಿಭವವೆಂದಿಗೆಲ್ಲವೂ ಒಂದು ಮಾತಾಡಿಸಿಯೇ ನೋಡೆವೆನೆಂದ ಮರುದಗ್ರ ಎಲ್ಲಿ ಈ ಹೆಣ್ಣು ಪೇಸರೇನು ನಿನ್ನದು ಎಲ್ಲಿ ಇರುವುದು ನಿನ್ನ ತಾಣವು ಇಲ್ಲಿಗೆ ಈತಕ್ಕೆ ಬಂದೆ ನೀನು ದಿವಿಜರಿಗೆ ನಿನಗೆ ಬಲ್ಲವೀಕೆಯನುಂಟು ನಮ್ಮಯ ಎಲ್ಲ ಬಲವನು ಯಾಕೆ ಕೊಂದೆ ಎಲ್ಲವನು ತಿಳಿಯೇಳು ನೀನೆಂತೆಂದನು ರುದಗ್ರ ಕೇಳು ಕೇಳು ರುದಗ್ರ ಕೇಳದೆ ಹೇಳಬೇಕಿಹುದೆಲ್ಲ ಎಮ್ಮಯಾಲಯವು ಬ್ರಹ್ಮಾಂಡ ನಿರ್ಗುಣ ಮಹಲಕುಮಿ ನಾನು ಮೇಲೆ ಬಹು ಬ್ರಹ್ಮಾಂಡವೆಮ್ಮಯ ಲೀಲೆಯಲ್ಲಿ ತೋರುವು ಉಡೈಪವು ಕಾಲ ಕಾಲ ಅತಿ ಕಳ ನಿಹನೆಂದಳಾದೇವಿ ಮತ್ತೆ ಕೇಳಿ ನಿರ್ಜರರು ಎನ್ನೆಯ ಭೃತ್ಯರು ನಿಪರು ಹರಿಹರಾಧ್ಯರು ಎತ್ತ ಪುತ್ರರು ಎನ್ನ ನಿಮ್ಮ ಉಪದ್ರಗೋಸ್ಕರವು ನಿತ್ಯ ಪ್ರಾರ್ಥನೆ ಮಾಡಲಿಕ್ಕೆ ನಾ ಮತ್ತೆ ಬಂದೆನು ಮಹಿಷ ಬಲಕೆಯು ಮೃತ್ಯುವೆಂದೇ ತಿಳಿದುಕೋ ಎಂದೆಚ್ಚದಳಾದೇವಿ ನಕ್ಕನಾಗರುದಗ್ರ ಸ್ತ್ರೀಯಳೆ ತಕ್ಕ ಮಾತಾಡಿದಿಯು ಈ ಲೋಕಕ್ಕೆ ಮಹಿಷನು ದೇವನಲ್ಲದೆ ದೇವರಿನ್ನುಂಟೆ ಒಕ್ಕಲಾದರು ಎಮಗೆ ತ್ರಿದಶರು ಸೊಕ್ಕು ಮುರಿದೆವು ಹರಿಹರರ ಬೆನ್ನಿಕ್ಕಿ ಬಂದಯಾನಿ ನೆನುತಲಾಗೆಚ್ಚನು ರುದಗ್ರ ಕಡಿದಳಾಗರುದಗ್ರ ಕಣಗಳ ತೊಡಿಸಿದಳು ಮಾರ್ಗ ನೆನಪಿನ ಕದಿ ಕಿಡಿಗೆದರಿ ಹೆದೆಯೊದೆದು ಹಾರ್ದವು ದೇವಿ ದಿವ್ಯಶರ ತಡೆವರಾರೈ ದೇವಿ ಶರಗಳ ಉಡಿದವವು ಸಿಂಧುಗಳು ಸಾರಥಿ ಮಡಿದ ತನು ಕಳವಳಿಸಿತಾಗರುದಗ್ರ ದೈತ್ಯನಿಗೆ ಒಕ್ಕಿದದು ಕಡುಗೋಪಶಿಖಿ ಕಣ್ಣು ಕುಳಿಸಿದವು ಕಿಡಿಯ ಕಾರ್ಬೋಗೆ ತೆಕ್ಕೆ ಬರೆದುದು ಮೂಗಿನಲ್ಲಿ ಕಾವೇರಿ ತವಯವವು ರಕ್ಕಸನ ರೌದ್ರಮಯ ಮಹಾಪ್ರಳಯಕ್ಕೆ ದಹಿಸುವ ರುದ್ರನಂತಿರೆ ಇಕ್ಕಿದನು ಹಸ್ತವನು ಶೂಲಕ್ಕಾಗಲರುದಗ್ರ ಎತ್ತಲಿಕ್ಕೆ ಶೂಲವನು ದಿವಿಜರ ಮೊತ್ತ ಚೆಲ್ಲಿತು ಭುಗಿ ಭುಗಿಸಿರುತ್ತರೆ ಅತ್ತಲೆತ್ತಲು ಮುಗಿ ಮುಸುಗಿದುದು ದಶ ದಿಕ್ಕನಾವರಿಸಿ ಮತ್ತೆ ಶಾಂಭ ವಿಜಯಿಸುವುದು ಹುಸಿ ಸತ್ಯ ಭಾವಸುರರುಗಳಿಂದಲೂ ತತ್ತಲೆತ್ತರು ಓಡಿದರು ದೇವತೆಗಳು ಕೇಳೆಂದ ಕಂಡಳ ಸುರನ ಶೂಲ ದರ್ಪವ ಕಂಡಳ್ತೆ ದೇವತೆಗಳದೆ ಭಯವನು ಕಂಡಳೆರಡನು ಅಂಜದಿರಿ ಎಂದ ಭಯವನು ಕೊಡುತ್ತ ತೊಂಡರಿಸಿದಳು ಕಳನ ಹಸ್ತವ ಚಂಡ ಶೂಲ ದಿನಗೆದಲು ಗುಮಿಕೊಂಡು ದಿವಿಜರ ನಟ್ಟಿದುದು ಬೆನ್ನಟ್ಟಿದುದು ಎಂದ ಶೀಘ್ರದಿಂದಲಿ ಶಾಂಭವಿಯು ಶೂಲಾಗ್ರದಲಗನು ಶರದಲಗಿ ನಿಂ ಉಗ್ರ ಮುರಿದಳು ಮರುಗಿಸಿದಳ ದೈತ್ಯದಳಗಳನ್ನು ಉಗ್ರವೇರಿತು ಮತ್ತೆ ಧನುಜಗೆ ಜಾಗ್ರದಲ್ಲಿ ಸಂಮೋಹನಾಸ್ತ್ರವ ಶೀಘ್ರದಲ್ಲಿ ತಾಂಕೊಂಡನದನೇ ಪೇಳುವ ಕೌತುಕವ ಕೇಳು ನೀನೆಲೆ ಸ್ತ್ರೀಯ ಈಶರ ತಾಳಿ ಬಾಳಿದೆಯಾದರೆಯು ಯಾದರೆಯು ಜಗಪಾಲಿ ಪುದು ನೀ ಸತ್ಯ ಲೋಕಕ್ಕೆ ದೈವ ನೀದಿತವೋ ಬೇಲೆ ಭೃತ್ಯರು ಸರಸುರರು ನಿನಗೀ ವೇಳೆಯದಿ ಮಹಿಷ ಪಡೆಯನು ಸೀಳುವುದು ನೀ ಸತ್ಯ ನೋಡೆಂತೆಂದನು ರುದ್ರ.
ಎನ್ನುತ್ತ ಬತ್ತಳಿಗಿಂದು ಗೆಯುತನು ತನಗೆ ಮಲಗಿದರಾಗ ದೈತ್ಯರು ತನುವನರಗಲು ಗಜ ಹಯವು ರಥದೊಳಗೆ ಸಾರಥಿಯೋ ಗನ ಮಹಾರಥರುಗಳ ರಥಿಕರು ಎನಿತೆನು ತವಿದದಿಂದ ಮಲಗಲು ಮನದೊಳಗೆ ಬೆದರಿದರು ದಗ್ರನಿದೇನು ಎಂತೆಂದೋ ಆವರೂಪಿನ ಸ್ತ್ರೀಯೋ ಇವಳು ನಾವು ಮಲಗಿಪೆವೆಂದು ಬಾಣವನೋ ವಿಹೋಡಲು ಎಮ್ಮ ಬಲವದು ನಿದ್ರೆಯೊಳಗಾಯ್ತು ತೀವಿ ಸೆಳೆದಿಡೆ ಏಣ ಹುದೋ ಮಹೀವಿ ಗಡ ಶರವಿಂತುಯ ಅಧಂ ಆಧುಮ ಆವ ಪರಿಯಲಿ ಗೆಲುವೆ ನಾನೆಂತೆಂದನು ರುದಗ್ರ ನಂದಿಕೆ ಮೋಷನೆಯಳ ಜಗವಂದಿತೆಯು ಆಕೆಯನ್ನು ಮೋಹಿಪೆನೆಂದಡೆ ಅರಿಗೆ ಶಕ್ಯವು ಮೋಹನದ ಬಾಣವದು ಅಂದು ದೇವಿಗೆ ಬೆದರಿ ಅಸುರನು ಹಿಂದಕೆಯು ಶರನಲ್ಲಿ ಸಳಿಯ ದಿದ್ರಿಗಳಂದು ತಿಳಿದವು ಧನುಜನಿಗೆ ಶೌನಕನೆ ಕೇಳೆಂದ ಬಹಳ ಕೋಪದಲಾರುದಗ್ರನು ಮಹಶರವು ಶಾಂಭವವ ಹೂಡಿ ಎಗಹ ಗಹಿಸುತ್ತಲೇ ನುಡಿದ ಶಾಂಭವಿ ಕೇಳು ಹರಿಹರರ ಬಹುದಿ ವಿಜರಿ ಜಗವು ಸಹಿತಲು ದಹಿಸಿ ಬಿಡುವುದು ಇದನ್ನು ಗೆಲಿದಡೆ ಮಹಾಪರ ಬ್ರಹ್ಮಹುದು ನೀದಿಟವೆಂದನು ರುದಗ್ರ ಹೂಡೆ ಶಾಂಭವಿ ಶರರು ದಗ್ರರು ಮೂಡಿದರು ಶತಕೋಟಿ ಸಂಖ್ಯೆಯು ಆಡಲೇ ಮಹಿಷಾಸುರರು ಶತ ಸಂಖ್ಯೆ ತೋರಿದರು ಈಡಿರವ ಕಾಡ್ಕೋಣ ಕಹುಲಿ ಕಾಡ ಸಿಂಹ ಉಷರಭ ಬಹುಭೂತಾಡಲೇಂ ಜಗದಗದಲ್ಲಿ ತೋರಿದವು ಕೇಳೆಂದ ಕಂಡರಿ ಉತ್ಪಾತ ದಿವಿಜರು ಬಂಡತನವಾಯ್ತೆಮ್ಮ ಬುದ್ಧಿಯ ಚಂಡ ಶರವಿದು ದೇವಿ ಜಯಿಸಿದಡಳು ವೆವಲ್ಲದೊಡೆ ಹಿಂಡುವರು ಎಮ್ಮ ಸುವನಿ ಖಳದಿಂಡೆಯರು ಎಂದೆನು ತಲೆಲ್ಲರೂ ಕಂಡ ಕಡೆಗೋಡಿದರು ದೇವಿಯನ್ನುಳಿದು ಕೇಳೆಂದ ಹಾಯನು ತಲಬ್ಬರಿಸಿ ಸರಳಿನ ಮಾಯ ಸೇದಿಯ ಬಿಡಲು ಎಲ್ಲವೂ ಮಾಯವಾದುದು ಬಹಳ ಬೈಷರು ಸರ್ವಬಲ ಸಹಿತ ಸಾಯಸದಲ್ಲಿಂದೆಟ್ಟ ಶರಣಿ ಮಾಯೆಯಲ್ಲಡಗಿದುದು ಶಾಂಭವಿ ಮಾಯವೆಲ್ಲ ದೇವಿ ಮೂಡರು ಅಸುರರುಗಳಿಂದ ಆರ ಶರತಾನಾರ ಮೇಲೆಯು ವೀರ ಕೇಳೆ ನಡೆಯುತ್ತಿಹುದೇ ವಿಚಾರವದು ತಾನಿಲ್ಲ ತಾಮಸರೆಂತ ಕರ್ಪುರರು ತೀರಿ ಶಾಂಭವ ಕಣೆಯು ಕೋಪದಿ ಬಾರಿಗದಗೊಂಡ ಸ್ವರಭರೇಶರ ಸಾರದಲ್ಲಿ ಕೆಡಗಿದಳು ರುದಗ್ರನ ಮಹಾಶಿರವ ತಲೆ ಹರಿದು ಬೊಬ್ಬಿಕ್ಕಿ ಗದೆಯಲ್ಲಿ ನಿಲುಕಿ ಹೊಯ್ದುದು ಮುಂಡ ಬಳಿ ಕಲಿ ತಳೆದುದದು ಕಡುಗುವನು ಕಟ್ಟಿದುದಾಗ ಕೇಸರಿಯ ಬಲು ಶರವ ಶಾಂಭವಿಯು ಮೇಲೆಯು ತಳೆಯು ಪರದೇವತೆಯು ಹರ್ಷವ ತಳೆದು ಬಲೆ ಬಲೆ ವೀರಮಜು ಬಾಪೆನಲು ಕಾದಿದುದು ಸರಿಯ ಸತ್ವವು ಬಳಿಕ ಧರೆ ಮೇಲೊರಗಿತಾಗೆರು ದಗ್ರ ಮುಂಡವು ಮರುಗಿತವನ ಬಲ ಮಹಾಬಲವು ಬಲುರತಿ ಕರೊಗ್ಗಾಯ್ತು ಹರಣ ಕಳೆದರು ದೇವಿ ತಡಗಿಯ ಉರುಳಿದರು ದೊರೆ ನೂರ ಕ್ಷೋಣಿಯು ಬರಿ ಬಿಲವದನಾರು ಬಲ್ಲರು ವೃಷಭ ಕೇಳೆಂದ ಬಹಳ ಶೋಣಿತ ಬಹಳ ನೆನವಸೆ ಬಹಳ ಮಿದುಳಸ್ಥಿಗಳು ಕಂಡವು ಬಹಳ ಭೂತ ವ್ರಾತ ಮರಳಿನ ತಂಡಗಳ ಕಂಡು ಬಹಳ ಬಗೆಯಲ್ಲಿ ರಕ್ಷಿಸಿದಿರೀರ ಬಹಳ ಸಾಕ್ಷಿ ಇರುತ್ತ ದಿವಿಜರು ಬಹಳ ದಿಂನೆನೆದರು ಚಿದಾನಂದಾತ್ಮ ಗುರುವರನ ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರೇ ಚರಣ ಪದ್ಮದ್ವಿರೇಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮ ಪಂಚಮೋಧ್ಯಾಯ ಸಂಪೂರ್ಣ ಮಂತು ಅಧ್ಯಾಯಂ ಐದಕ್ಕಂ ಪದಂ 283 ಕಂ ಮಂಗಳಂ ಮಸ್ತು.